ಹಲೋ ಫ್ರೆಂಡ್ಸ್, ಫ್ರೆಂಡ್ಸ್ ಈ ದಿನ ನಾನು ಈಸಿಯಾಗಿ ನಾವು ಮಣಿನ ಹೇಗೆ ದಾರಕ್ಕೆ ಬೇಗನೆ ಪೋಣಿಸೋದು ಹೇಗೆ ಅಂತ ನಾನು ಹೇಳ್ಕೊಡ್ತೀನಿ. ಅದರಲ್ಲಿ ನಾನು ಎರಡು ಮೆಥಡಲ್ಲಿ ಮಾಡೋದನ್ನು ನಿಮಗೆ ತೋರಿಸ್ತೀನಿ. ಮೊದಲು ನಾನು ಕ್ರೋಷವನ್ನು ಯೂಸ್ ಮಾಡಿ ಹೇಗೆ ನಾವು 6 ಎಳೆ ಇಲ್ಲ ಅಥವಾ 8 ಎಳೆ ಅಥವಾ ಜಾಸ್ತಿನೇ ಎಳೆನ ತೊಗೊಂಡು ನಾವು ಹೇಗೆ ಪೋಣಿಸೋದು ಅಂತ ತೋರಿಸ್ತೀನಿ. ನಂತರ ನಾವು ಸೂಜಿಯನ್ನು ಯೂಸ್ ಮಾಡಿ ಸೂಜಿಯಿಂದ ನಾವು ಹೇಗೆ ಜಾಸ್ತಿ ಎಳೆಯನ್ನ ತೊಗೊಂಡು ಅದರೊಳಗಡೆ ನಾವು ಹೇಗೆ ಪೋಣಿಸೋದು ಅಂತಲೂ ಸಹ ಬೀಡನ್ನು ಹೇಳ್ಕೊಡ್ತೀನಿ. ತುಂಬಾ ಈಸಿ ಫ್ರೆಂಡ್ಸ್. ಹಲೋ ಫ್ರೆಂಡ್ಸ್, ವೆಲ್ಕಮ್ ಬ್ಯಾಕ್ ಟು ಗೃಹಿಣಿಯ ಕಲಿಕೆ. ಫ್ರೆಂಡ್ಸ್, ಈಗಾಗಲೇ ನೋಡಿದ್ದೀರಾ ನಿಮಗೆ ಹೇಗೆ ನಾನು ಪೋಣಿಸೋದು ಅಂತ ನಾನು ನಿಮಗೆ ಹೇಳ್ಕೊಡ್ತೀನಿ ಅಂತ ಹೇಳಿದ್ದೀನಿ. ಸೊ ನಾವು ಸ್ಮಾಲ್ ಸೂಜಿಯನ್ನು ಬಳಸ್ಕೊಂಡು ಅಥವಾ ಕ್ರೋಷವನ್ನು ಬಳಸ್ಕೊಂಡು ಹೇಳ್ಕೊಡ್ತೀನಿ. ಮೊದಲು ನಾನಿಲ್ಲಿ 6 ಎಳೆ ದಾರವನ್ನು ತೊಗೊಂಡಿದ್ದೀನಿ, ಬಟ್ ಇಲ್ಲಿ ನಾವು ಇದನ್ನು ಗಂಟನ್ನು ಹಾಕೋಬಾರ್ದು. ಬೀಡನ್ನು ಹೇಗೆ ಪೋಣಿಸೋದು ಅಂತ ಹೇಳ್ಕೊಡ್ತೀನಿ ನೋಡಿ. ಇಂಡೆಕ್ಸ್ ಫಿಂಗರ್ಗೆ ನಾನು ಅದನ್ನು ಸ್ವಲ್ಪ ಅದರ ಸುತ್ತ ನಾವಿಂಗೆ ಸುತ್ತಕೊಳ್ಳೋಣ. ಅದನ್ನು ತೋರಿಸ್ತೀನಿ ನೋಡಿ. ಇಂಡೆಕ್ಸ್ ಫಿಂಗರ್ಗೆ ನಾವೀಗ ಕ್ಲೋಸ್ ಮಾಡ್ಕೊಳ್ಳೋಣ ಈ ಥರ ದಾರವನ್ನು, 6 ಎಳೆ ದಾರವನ್ನು ತೊಗೊಂಡು. ಈ ಥರ ಮಾಡಿದ ನಂತರ ನಿಮಗೆ ನಾನು ಕ್ರೋಷನಲ್ಲಿ ಮೊದಲು ಹೇಗೆ ಹಾಕೋದು ಅಂತ ಹೇಳ್ಕೊಡ್ತೀನಿ. ಕ್ರೋಷವನ್ನು ಯೂಸ್ ಮಾಡಿಕೊಂಡು ಫಾಸ್ಟಾಗಿ ನಾವು ಬೀಡನ್ನು ಹೇಗೆ ಯೂಸ್ ಮಾಡಿ, ನೀವೇನಾದರೂ ಇನ್ ಕೇಸ್ ಕ್ರೋಷವನ್ನು ಯೂಸ್ ಮಾಡೋರಿದ್ರೆ ಇದನ್ನು ಫಾಸ್ಟಾಗಿ ನೀವು ಹಾಕ್ಕೊತೀರಾ ನೋಡಿ. ಈ ಥರ ಬೀಡನ್ನು ನಾವು ಕ್ರೋಷನಲ್ಲಿ ಪಿಕ್ ಮಾಡಿ ನೀಡಲ್ ಮೌತಿಯಿಂದ ಬೀಡ್ನ ಒಳಗಡೆ ನಾವು 6 ಎಳೆ ದಾರವನ್ನು ಎಳ್ಕೋಬೇಕು. ಎಳ್ಕೊಂಡ ನಂತರ ಬೀಡನ್ನು ಹಿಂದೆ ಹಾಕ್ಕೋಬೇಕು ದಾರದ ಮೂಲಕ. ಕೈನಲ್ಲಿ ಹಾಗೇನೆ ಹಿಂದೆ ಎಳ್ಕೊಳ್ಳೋಣ, ಹಾಕ್ಕೊಂಡಿದ್ನೆಲ್ಲ ಹಾಗೇನೆ ಇನ್ಸರ್ಟ್ ಆಗ್ತಾ ಇರುತ್ತೆ ದಾರದೊಳಗಡೆ. ಸೊ ಇದೇ ರೀತಿ ನಾವು ಇದನ್ನು ಫಾಸ್ಟಾಗಿ ಸಹ ಹಾಕೋಬಾರ್ದು. ಇಲ್ಲ ನೀವು ಸ್ವಲ್ಪ ಸ್ಲೋ ಇದೆ ಅಂದರೆ ಯೂಸ್ ಮಾಡ್ತಿರೋದ್ರೆ ಸ್ವಲ್ಪ ಸ್ಲೋ ಆಗುತ್ತೆ ಅಷ್ಟೇ. ಅಷ್ಟು ಬಿಟ್ಟರೆ ನಾವು ಇದನ್ನು 6 ಎಳೆ 8 ಎಳೆ ಎಷ್ಟು ಎಳೆ ಆದ್ರೂ ಸಹ ನಾವು ಇದನ್ನು ಆರಾಮಾಗಿ ಬೀಡನ್ನು ನಾವು ದಾರದಲ್ಲಿ ಹಾಕ್ಕೋಬೋದು. ಸೊ ತುಂಬಾ ಈಸಿ ಫ್ರೆಂಡ್ಸ್. ಕಷ್ಟ ಅಂತ ಹೇಳೋದು ಏನೋ ಬೇಡ ಅಂತ ಹೇಳ್ತೀನಿ, ಏಕೆಂದರೆ ನಾವೀಗ ನಮಗೆ ಅರ್ಜೆಂಟ್ ಏನಾದ್ರು ಕ್ರೋಷ ವರ್ಕ್ ಬಂದಿರುತ್ತೆ, ನಾವು ಅದನ್ನು ಬೀಡ್ ಹಾಕಿ ಕ್ರೋಷ ಮಾಡೋ ಥರ ವರ್ಕ್ ಇರುತ್ತೆ. ಸೊ ಅದಕ್ಕೆ ನಾವು ದಾರದಲ್ಲಿ ಹಾಕಿ ದಾರದ ಮೂಲಕ ನಾವು ಬೀಡನ್ನು ಪಿಕ್ ಮಾಡೋ ಥರ ಇರುತ್ತೆ. ಸೊ ಅಂಥ ಟೈಮ್ನಲ್ಲಿ ನಾವು ಈ ಥರ ಮೆಥಡನ್ನು ಯೂಸ್ ಮಾಡಿ ಸಹ ನಾವು ಮಾಡ್ಬೋದು. ತುಂಬಾ ಈಸಿ ಫ್ರೆಂಡ್ಸ್. ನೋಡ್ತಾ ಇದ್ದೀರಲ್ಲ, ನಿಧಾನವಾಗಿ ನೀಡಲ್ ಮೌತಿಯಿಂದ ನಾವು ಮಣಿಯನ್ನು ತೊಗೊಂಡು ಹೇಗೆ ಯೂಸ್ ನಾವು ದಾರದ ಒಳಗಡೆ ಹೇಗೆ ಬೀಡನ್ನು ಹಾಕ್ಕೋಬೋದು ಅಂತ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ತುಂಬಾ ಈಸಿ. ನೆಕ್ಸ್ಟ್ ಸೆಕೆಂಡ್ ಮೆಥಡನ್ನು ಸಹ ನಿಮಗೆ ಹೇಳ್ಕೊಡ್ತೀನಿ, ಅದನ್ನು ಸಹ ಅಷ್ಟೇ. ಈ ಕ್ರೋಷ ಮೆಥಡ್ಗಿಂತ ನೆಕ್ಸ್ಟ್ ಸೆಕೆಂಡ್ ಮೆಥಡ್ ಹೇಳೋದಂತೂ ತುಂಬಾ ಈಸಿ ಅಂತಲೇ ಹೇಳ್ಬೋದು. ನಿಮಗೆ ಗೊತ್ತಾಗುತ್ತೆ ನೆಕ್ಸ್ಟ್ ನಾನು ಯಾವ ಥರ ಮೆಥಡನ್ನು ನಿಮಗೆ ಸೆಕೆಂಡ್ ಮೆಥಡ್ ಅಂತ ಹೇಳ್ಕೊಡ್ತೀನಿ ಅಂತ ನೋಡಿ. ಈಗ ನಾವು ಫಸ್ಟ್ ಮೆಥಡಲ್ಲಿ ಕ್ರೋಷ ಯೂಸ್ ಮಾಡಿ ಮಾಡೋದು ಹೇಳ್ಕೊಟ್ಟಿದ್ದೀನಿ. ಸೆಕೆಂಡ್ ಮೆಥಡಲ್ಲಿ ಸೇಮ್ ಅದೇ ಥ್ರೆಡ್ಗೆ ತೋರಿಸ್ತಾ ಇದ್ದೀನಿ. ಸೂಜಿಯನ್ನು ತಗೊಂಡಿದ್ದೀನಿ, ನಾರ್ಮಲ್ ಸೂಜಿ. ಸೂಜಿಗೆ ದಾರವನ್ನು 1 ಎಳೆ ದಾರವನ್ನು ನಾನು ಗಂಟಾಕಿ ಇಟ್ಕೊಂಡಿದ್ದೀನಿ. ಆ ಗಂಟಾಕಿದಾಗ ನೋಡಿ ಈ ಥರ ಕಾಣಿಸುತ್ತೆ. ಅದನ್ನು ನಾವೀಗ ಗಂಟಾಕಿರೋ ದಾರವನ್ನು ಹಿಂಗೆ ಓಪನ್ ಮಾಡೋಣ ನೋಡಿ. 2 ಬೆರಳು ಇಲ್ಲ 3 ಬೆರಳಿಂದ ಓಪನ್ ಮಾಡಿದ್ರೆ ಅಲ್ಲಿ ಅಗ್ಲ ಆಗುತ್ತೆ. ಸೊ ಅದರೊಳಗಡೆ ನಾವು ಎಡಗೈನಲ್ಲಿ ಇಟ್ಕೊಂಡಿರುವಂಥ 6 ಎಳೆ ದಾರವನ್ನು ನಾವು ತೋರಿಸೋಣ ನೋಡಿ. ತೋರಿಸ್ತಾ ಇದ್ದೀನಿ. ದಾರವನ್ನು ಹಿಂಗೆ ಒಳಗಡೆ ಹಾಕ್ಕೊಳ್ಳೋಣ. ಒಳಗಡೆ ಹಾಕ್ಕೊಂಡಾಗ ದಾರ ಒಳಗಡೆ ಹೋಗಿ ಅದರೊಳಗಡೆ ಲಾಕ್ ಆಗುತ್ತೆ. ಸೊ ನೋಡಿ ತೋರಿಸ್ತಾ ಇದ್ದೀನಿ, ಮತ್ತಿನ್ನೊಂದ್ಸರಿ ತೋರಿಸ್ತೀನಿ ನೋಡ್ಕೊಳ್ಳಿ. ಇದು ತುಂಬಾ ಈಸಿ ಫ್ರೆಂಡ್ಸ್. ಕ್ರೋಷನಲ್ಲಿ ಹಾಕೋದಕ್ಕಿಂತ ನಾವು ಬೀಡನ್ನ ಹಾಕೋದಕ್ಕಿಂತ ಇದು ಇನ್ನೂ ತುಂಬಾ ಈಸಿ. ಸೊ ನಾವು ಸೂಜಿನ ತೊಗೊಂಡು ಅದರೊಳಗಡೆ ದಾರವನ್ನು ಹಾಕಿ ನಾನು ಅದನ್ನು ಗಂಟು ಹಾಕಿದ ನಂತರ ನೋಡಿ ಈ ಥರ ಸೂಜಿ ಅದರೊಳಗಡೆ ಲಾಕ್ ಆಗಿದೆ. ಈಗ ಅದನ್ನು ಓಪನ್ ಮಾಡಿದಾಗ ಒಳಗಡೆ ಸ್ಪೇಸ್ ಇದೆಯಲ್ಲ, ಅದರೊಳಗಡೆ ನಾವು ಎಡಗೈನಲ್ಲಿ ಇಟ್ಕೊಂಡಿರೋಂತಹ 6 ಎಳೆ ದಾರವನ್ನು ಇನ್ಸರ್ಟ್ ಮಾಡ್ಕೋಬೇಕು. ಇನ್ಸರ್ಟ್ ಮಾಡಿ ಸ್ವಲ್ಪ ಲೆಂತಿಯಾಗಿ ತೊಗೊಂಡಿರ್ತೀವಿ. ಇನ್ಸರ್ಟ್ ಮಾಡಿದ ನಂತರ ಬೀಡನ್ನು ನಾವು ನಿಧಾನವಾಗಿ ಸೂಜಿನಲ್ಲಿ ಮಾಮೂಲಿ ನಾವು ನೀವೇಗೆ ಬೀಡನ್ನು ಇಲ್ಲದ ಏನಾರು ಒಂದು ನೀವು ಅದಕ್ಕೆ ಪೋಣಿಸ್ತೀರಾ ಹೂವನ್ನ ಆ ಥರ, ಅದೇ ರೀತಿ ಬೀಡನ್ನು ಸಹ ನೀವು ಪೋಣಿಸ್ಕೋಬೇಕು ನಿಧಾನವಾಗಿ ನೋಡಿ. ಬೇಗನೆ ಆಗುತ್ತೆ. ಕ್ರೋಷನಲ್ಲಿ ನಾವು ಪಿಕ್ ಮಾಡೋದು ನಿಮಗೆ ಕಷ್ಟ ಅಂದರೆ ಬೀಡನ್ನ ನೋಡಿ, ಬೀಡನ್ನ ಈ ಥರ ನೀಡಲ್ನ ನೀವು ಯೂಸ್ ಮಾಡ್ಬೋದು ಆರಾಮಾಗಿ ನೋಡಿ. ಹಾಕ್ಕೊಂಡು ನಂತರ ತೋರಿಸ್ತಾ ಇದ್ದೀನಿ ನೋಡಿ. ನಿಧಾನವಾಗಿ ವೈಟ್ ದಾರ ನಾನು ತೊಗೊಂಡಿರೋದು, ವೈಟ್ ದಾರದಿಂದ ಪಿಂಕ್ ಕಲರ್ ದಾರಗೆ ಇದು ಬೀಡ್ ಬಂದು ಪಾಸ್ ಆಗಿದೆ. ಸೊ ಈಸಿಯಾಗಿ ನೋಡಿ ಎಷ್ಟು ಸುಲಭವಾಗಿ ಆಗೋಯಿತು. ಕ್ರೋಷನಲ್ಲಿ ಮಾಡೋದಕ್ಕಿಂತ ಇದೊಂದು ತುಂಬಾ ಈಸಿ ಅಂತ ಹೇಳ್ತಾ ಇದ್ದೀನಿ ಫ್ರೆಂಡ್ಸ್. ಇನ್ ಕೇಸ್ ನೀವು ಕ್ರೋಷನಲ್ಲಿ ಫಾಸ್ಟ್ ಇದ್ದರೆ ಕ್ರೋಷನಲ್ಲೂ ಸಹ ನಿಮಗೆ ಈಸಿ ಅಂತಲೇ ಹೇಳ್ಬೋದು. ಸೊ ನೋಡ್ತಾ ಇದ್ದೀರಲ್ಲ, ಈ ಥರ ನಾವು ನಿಧಾನವಾಗಿ ನೀಡಲ್ಗೆ ನಾವು ಮಣಿಯನ್ನು ಪೋಣಿಸ್ಕೊಂಡು ತುಂಬ ಫಾಸ್ಟಾಗಿ ನಾವು ಪಿಂಕ್ನ ದಾರದೊಳಗಡೆ ಹಾಕೋದು ತೋರಿಸ್ತಾ ಇದ್ದೀನಿ ಬೀಡನ್ನು. ಸೊ ಇದೇ ಈ ರೀತಿ ಮಾಡಿದ್ರೆ ಫ್ರೆಂಡ್ಸ್ ನಿಮಗೆ ಬೇಗನೆ ನಿಮ್ಮ ಕ್ರೋಷ ವರ್ಕ್ ಏನಾದರೂ ಕುಚ್ಚುಗಳು ಹಾಕೋದು ಬಂದಾಗ ಈ ಥರ ಮಾಡಿದ್ರೆ ನಾವು ಫಾಸ್ಟಾಗಿ ಈ ಥರ 6 ಎಳೆ ದಾರಾಗೆ ಹಾಕ್ಕೊಂಡು ನಾವು ನೋಡ್ತೀನಿ. ನೆಕ್ಸ್ಟ್ ಇದು ಡಿಸೈನ್ ನಿಮಗೆ ಅಪ್ಲೋಡ್ ಮಾಡಾದಮೇಲೆ ಫ್ರೆಂಡ್ಸ್ ಇದಾದ ನಂತರ ನೆಕ್ಸ್ಟ್ ನೀವು ಈ ಥರ ನಾನು ಬೀಡಗೆ ದಾರಕ್ಕೆ ಬೀಡನ್ನು ಹಾಕ್ಕೊಂಡು ಮಾಡಿರೋಂಥ ಒಂದು ವರ್ಕ್ ಇದೆ, ಅದಕ್ಕೋಸ್ಕರ ಮೊದಲು ನಾನು ನಿಮಗೆ ಈ ವಿಡಿಯೋನ ಅಪ್ಲೋಡ್ ಮಾಡ್ತಾ ಇರೋದು, ಅದಕ್ಕೆ ನಿಮಗೆ ತೋರಿಸ್ತಾ ಇರೋದು. ಇದಾದ ನಂತರ ಅದನ್ನು ಮಾಡೋದು ಸಹ ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಅಪ್ಲೋಡ್ ಮಾಡ್ತೀನಿ. ಸೊ ಅದಕ್ಕೋಸ್ಕರ ನಿಮಗೆ ಇದನ್ನು ತೋರಿಸ್ತಾ ಇದ್ದೀನಿ. ನಿಮಗೆ ಆ ವಿಡಿಯೋ ಹಾಕಿದಾಗ ಕ್ರೋಷದು ನಿಮಗೆ ಡೌಟ್ ಇರಬಾರ್ದು ಅಂತ ಮೊದಲೇ ನಾನು ಈ ದಾರಕ್ಕೆ ಹೇಗೆ ಹಾಕ್ಕೊಂಡ್ರಿ ಫಾಸ್ಟಾಗಿ ಅಂತ ನಿಮಗೆ ಡೌಟ್ ಬರಬಾರ್ದಲ್ಲ. ಸೊ ಅದಕ್ಕೋಸ್ಕರ ನಾನು ಇದನ್ನು ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ತುಂಬಾ ಈಸಿ ಅಲ್ಲ, ನೋಡ್ತಾ ಇದ್ದೀರಲ್ಲ.
ಈ ಥರ ನೀವು ಎರಡು ಮೆಥಡ್ನಲ್ಲಿ ಸಹ ನೀವು ಮಾಡ್ಕೋಬೋದು. ಕಾಟನ್ ಥ್ರೆಡ್ಗಾರ ನೀವು ಪೋಣಿಸ್ಕೋಬೋದು, ಇಲ್ಲ ಸಿಲ್ಕ್ ಥ್ರೆಡ್, ಇಲ್ಲ ನೈಲಾನ್ ಥ್ರೆಡ್, ಯಾವುದಕ್ಕಾರನು ಸಹ ಪೋಣಿಸ್ಕೊಳೋದು ತುಂಬಾ ಈಸಿ ಅಂತ ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ. ಸೊ ನೋಡ್ತಾ ಇದ್ದೀರಲ್ಲ, ಇದೇ ರೀತಿ ನೀವು ನಿಧಾನವಾಗಿ ಸೂಜಿನಲ್ಲಿ ಇನ್ಸರ್ಟ್ ಮಾಡಿಕೊಂಡು ಬೀಡ್ನ ತುಂಬಾ ಈಸಿಯಾಗಿ ನೀವು ಬೇಗ ಬೇಗನೆ ಈ ಥರ ಪೋಣಿಸ್ಕೊಂಡು ಹೋಗ್ಬೋದು. ನೋಡಿದ್ರಲ್ಲ ಎಷ್ಟು ಸುಲಭವಾಗಿ ನಾನು ಪೋಣಿಸಿಟ್ಕೊಂಡಿದ್ದೀನಿ ಅಂತ ನಿಮಗೆ ತೋರಿಸ್ತಾ ಇದ್ದೀನಿ. ಸೊ ಇದೇ ರೀತಿ ನೀವು ಮಾಡ್ಕೊಳ್ಳಿ ಫ್ರೆಂಡ್ಸ್, ಏನಾದರೂ ನೀವು ಮಾಡ್ಬೋದು, ಯಾವುದು ಕಷ್ಟ ಅಂತ ಅನಿಸೋದಿಲ್ಲ. ಒಂದ್ಸರಿ ನೀವು ಪ್ರಯತ್ನ ಪಡಬೇಕಷ್ಟೇ, ಪ್ರಯತ್ನ ಪಡ್ದಲೇ ನನಗೆ ಆಗಲ್ಲ ಅಂತ ನೀವು ಅಂದ್ಕೋಬಾರ್ದು. ಸೊ ನೋಡಿ, ನಾನು ಮಾಡಿದ ನಂತರ ನಿಧಾನವಾಗಿ ಅದರಿಂದ ನಾನು ಪಿಂಕ್ ಕಲರ್ ದಾರವನ್ನು ರಿಮೂವ್ ಮಾಡ್ತಾ ಇದ್ದೀನಿ. ನೋಡಿ, ರೆಡಿಯಾಗಿದೆ. ಈ ಥರ ನಾವು ಎಷ್ಟಾದರೂ ನೀವು ಪೋಣಿಸ್ಕೋಬೋದು, ಒಂದು ಫುಲ್ ಪ್ಯಾಕೆಟೇ ಒಂದು ಸರನೇ ಸಹ ಪೋಣಿಸ್ಕೋಬೋದು ದಾರಕ್ಕೆ, ತುಂಬಾ ಈಸಿ. ನೋಡ್ತಾ ಇದ್ದೀರಲ್ಲ, ನಾ ಎರಡು ಮೆಥಡ್ ಯೂಸ್ ಮಾಡಿ, ಒಂದು ಕ್ರೋಶವನ್ನು ಹಾಕು, ಕ್ರೋಶದ ನೀಡಲನ್ನು ನಾವು ಯೂಸ್ ಮಾಡಿ, ಮತ್ತು ನಾರ್ಮಲ್ ನೀಡಲಿಂದನೂ ಸಹ ನಿಮಗೆ ಎರಡು ಮೆಥಡಲ್ಲಿ ಹೇಗೆ ನಾವು ಬೀಡನ್ನು ಪೋಣಿಸ್ಕೋಬೋದು ಅಂತ ನಾನು ನಿಮಗೆ ತೋರಿಸ್ಕೊಟ್ಟಿದ್ದೀನಿ. ಒಂದು ಕ್ರೋಶವನ್ನು ಯೂಸ್ ಮಾಡಿ, ನಂತರ ಸೂಜಿಯನ್ನು ಯೂಸ್ ಮಾಡಿ, ಈ ಥರ ದಾರವನ್ನು ತೊಗೊಂಡು ಸೂಜಿಯನ್ನು ಯೂಸ್ ಮಾಡಿ ಪೋಣಿಸೋದು ಹೇಗೆ ಅಂತ ತೋರಿಸ್ತಿದ್ದೀನಿ. ನಿಮಗೆ ಇಷ್ಟ ಆಗಿದ್ದರೆ ಲೈಕನ್ನು ಮಾಡಿ, ಸಬ್ಸ್ಕ್ರೈಬನ್ನು ಮಾಡ್ಕೊಳ್ಳಿ. ನನ್ನ ಚಾನಲ್ಗೆ ಇದೇ ರೀತಿ ನೀವು ಸಪೋರ್ಟನ್ನು ಮಾಡ್ತಾ ಇರಿ ಫ್ರೆಂಡ್ಸ್, ಹೀಗೆ ನನ್ನ ಚಾನಲ್ನ ನೋಡ್ತಾ ಇರಿ. ಥ್ಯಾಂಕ್ ಯು.